ಯಾಕೆ ಬೇಕು ಸುಮ್ಮನೆ ಇಲ್ಲಿ ಫುಲ್ಲು ಕಾಡು ಗಿಡ ನೋಡಿದರೆ ಕರಡಿ ಹುಲಿ ಗಿಲಿ ಇದ್ದರೆ ಟೆಂಪಲ್ ನಮ್ಮ ನೀನು ಆ ಕಡೆ ಬರ್ತಾನೆ ಏನಪ್ಪ ಏನು ಐತಿ ಇಲ್ಲಿ ಗುಬೆ ಥರ ತೆಗ್ಗು ತೆಗ್ಗು ತೆಗ್ಗು. ಹಾಯ್ ಹಲೋ ನಮಸ್ಕಾರ, ಹೇಗಿದೆ ಎಲ್ಲರೂ ಚೆನ್ನಾಗಿದ್ದೀರಾ? ಓಕೆ, ನಾನಿವತ್ತು ಆ್ಯಕ್ಚುಲಿ ಹೋಗ್ತಾ ಇರೋದು ಬಂದು ಶನೇಶ್ವರ ದೇವಸ್ಥಾನ. ಶಟರ್ಡೆ ಅಂದ ತಕ್ಷಣ ಎಲ್ಲರೂ ಆಂಜನೇಯ ಅಂದ್ಕೊತಾರೆ, ಬಟ್ ಆಂಜನೇಯಗೆ ಹೋಗಿ ಬಂದೆ ಬೆಳಗ್ಗೆ. ಬಟ್ ಹೋಗ್ತಾ ಇರೋದು ಶನೇಶ್ವರ, ಇದು ಹೊಸಪೇಟೆ ಹತ್ರ ಇರೋದು. ಅಲ್ಲೇನಾದರೂ ನಮಗೆ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಮನೆಯಲ್ಲಿ, ಸೊ ಅದು ದೂರ ಆಗುತ್ತೆ ಅಂತ ಒಂದು ನಂಬಿಕೆ. ಆ ನಂಬಿಕೆ ಮೇಲೆ ಎಲ್ಲರೂ ಬರ್ತಾರೆ. ಅಲ್ಲಿ ಭಾಳ ಅಂದರೆ ಭಾಳ ಜನ ಬರ್ತಾರೆ. ಅಂದರೆ 5 ವಾರ 3 ವಾರ ಆ ಥರ ಕಂಟಿನ್ಯೂಸ್ ಹೋಗಬೇಕು. ಸ್ಯಾಟರ್ಡೆ ಅಲ್ಲಿ 10 ರೂಪಾಯಿ ಕೊಟ್ಟರೆ ಅವು ಬತ್ತಿ ಅಂತ ಸಿಗ್ತವೆ, ತೋರಿಸ್ತೀನಿ ನಿಮಗೆ. ಅದನ್ನು ತೊಗೊಂಡು ಬಟ್ಲಲ್ಲಿ ಹಾಕ್ಬಿಟ್ಟು ನಾವೊಂದು 5 ರೌಂಡು ಗುಡಿ ಹತ್ರ 5 ರೌಂಡ್ ಹೊಡೆದು ಒಳಗಡೆ ಹೋಗಿ ಆ್ಯಸ್ ಇಟ್ ಈಸ್ ಪೂಜೆ ಹೆಂಗೆ ಮಾಡ್ತೀವಿ ಆ ಥರ ಪೂಜೆ ಮಾಡಿಕೊಂಡು ಬರಬೇಕಷ್ಟೇ. ಕರೆಕ್ಟು ಟೈಮ್ ಅಂದ್ಬಿಟ್ಟು ಇವಾಗ 10:30 ಇಂದ ಕರೆಕ್ಟ್ ಒಂದು ಇನ್ನೊಂದು 3/4 ಗಂಟೆ ಬೇಕು. ಈ ಥರ ಮೋಟೋ ವ್ಲಾಗೆಲ್ಲ ಸೆಟಪ್ ಮಾಡಿಕೊಂಡು ಮಾಡ್ತಿರೋದು ಫಸ್ಟ್ ಟೈಮ್. ಇದು ಹೆಂಗೆ ಬರ್ತಾಯಿತ್ತು ಏನೋ ಒಂಚೂರು ಐಡಿಯಾ ಇಲ್ಲ. ನೋಡ್ತೀನಿ, ಎಡಿಟ್ ಮಾಡ್ತೀನಿ. ಎಡಿಟಲ್ಲಿ ಚೆನ್ನಾಗಿ ಆದರೆ ಬಿಡ್ತೀನಿ. ಬಟ್ ಆದರೂ ಅದು ಸ್ವಲ್ಪ ಏನಾದರೂ ಮಿಸ್ಟೇಕ್ ಆದರೆ ಇನ್ನೇನಪ್ಪ ಹಿಂಗೆ ಮಾಡೋಣ ಅಂತ ಅನ್ಕೋಬೇಡಿ. ಬಿಕಾಸ್ ಫಸ್ಟ್ ಟೈಮ್ ಇದು ಏನೋ ಒಂಥರ ಸ್ವಲ್ಪ ಹೊಸದಾಗಿ ಟ್ರೈ ಮಾಡೋಣ ಅಂತಂದು ಮಾಡಿದ್ದೀನಿ. ನೋಡೋಣ ರೆಸ್ಪಾನ್ಸ್ ಆಗಿಬಿಡುತ್ತೆ. ರೆಸ್ಪಾನ್ಸ್ ಚೆನ್ನಾಗಿ ಬಂದರೆ ಕಂಟಿನ್ಯೂ, ಇಲ್ಲಾಂದರೆ ಮತ್ತೆ ಬೇರೆ ಕಂಟೆಂಟ್ ಮಾಡ್ತೀನಿ. ಆ್ಯಕ್ಚುಲಿ ಸ್ಯಾಟರ್ಡೇ ಹೊತ್ತು ಎನಿ ಕಂಡೀಷನ್ ನಾನು 3 ವಾರ ಹೋಗಿನಿ. ಇವತ್ತು ಹೋದರೆ 4ನೇ ವಾರ. ಹಿಂಗೆ ಹೋಗ್ತಾ ಇದ್ದೀನಲ್ಲ, ಸುಮ್ಮನೆ ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತಂದು ನಾನು ಬೇರೆನೇ ಕಂಟೆಂಟ್ ಮಾಡ್ಬೇಕಂತ ನನ್ನ ಮೈಂಡೆಲ್ಲ ಐತಿ. ನೋಡೋಣ ಇದು ವೀಡಿಯೋ ಆ ಥರ ಬರುತ್ತೆ. ವಾಯ್ಸ್ ಕ್ಲಾರಿಟಿ ಇನ್ನೊಂದು ಇದಕ್ಕೆ ಅಡಾಪ್ಟರ್ ಹಾಕ್ಬೇಕು. ವಾಯ್ಸ್ ಇದು ಮೈಕ್ ಅಡಾಪ್ಟರ್ ಹಾಕಿ ಮೈಕ್ ಕನೆಕ್ಟ್ ಮಾಡಿಕೊಂಡು ಒಳಗಡೆಯಿಂದ ಇನ್ನೂ ವಾಯ್ಸ್ ಕ್ಲಿಯರಾಗಿ ಬರುತ್ತೆ. ಬಟ್ ಗಾಳಿ ಸೌಂಡ್ ಬರೋಲ್ಲ. ಬಟ್ ಇವಾಗ ನನಗೆ ಅನಿಸಿದ ಮಟ್ಟಿಗೆ ವಾಯ್ಸ್ ಕ್ಲಿಯರ್ ಬರ್ತೈತಿ, ಬಟ್ ಅದ್ರ ಜೊತೆ ಗಾಳಿ ಸೌಂಡು ಬರತೈತೆ ಅಂತ ಅನಿಸ್ತೈತೆ ನನಗೆ. ನೋಡೋಣ, ಎಲ್ಲ ಎಡಿಟ್ ಮಾಡಿದ್ಮೇಲೆ ಸ್ವಲ್ಪ ವಾಯ್ಸ್ ರೇಸ್ ಮಾಡಿದರೆ ನೋಡ್ತೀನಿ. ಎಡಿಟ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಅದೇನಾದ್ರು ಚೆನ್ನಾಗಿ ಬಂದರೆ ಅಪ್ಲೋಡ್ ಮಾಡ್ತೀನಿ. ಫುಲ್ ಕೆಡ್ದ ಬಂದರೆ ಮಾಡಲ್ಲ. ಓಕೆ, ನೋಡ್ಬೋದಪ್ಪ ಕೇಳ್ಬೋದಪ್ಪ ಅಂತಂದರೆ ಮಾಡ್ತೀನಿ. ಓಕೆನಾ? ಇವಾಗ ಇಲ್ಲಿಂದ ಬರೀ ಈ ಥರ ಗುಡ್ಡ ಸ್ಟಾರ್ಟ್ ಇಲ್ಲ, ಈ ಥರ ಗುಡ್ಡಗಳು ಸ್ಟಾರ್ಟ್ ಇಲ್ಲ ಇಲ್ಲಿಂದ. ನೀವು ನಮ್ಮ ನೀನು ಆ ಕಡೆ ಬರ್ತಾನೋ ಏನೋ ಬೋರ್ಡ್ ಆ ಗುಡ್ಡ ತೋರಿಸ್ತಾ ಇದ್ದೀನಿ, ಮುಂದ್ಗಡೆ ಬರ್ತದೆ ನಾವು. ಓಕೆ, ನಿಮಗೆ ಅವಾಗಲೇ ಹೇಳಿದ್ನಲ್ಲ ಅಲ್ಲಿ. ಸೊ ಈ ಕಡೆ ಈ ರೂಟಲ್ಲಿ ಹೋದರೆ ಸೀದಾ ಹೊಸಪೇಟೆ, ಅಂದರೆ ಬ್ರಿಡ್ಜ್ ಕೆಳಗಡೆಯಿಂದ ಹೊಸಪೇಟೆ ಹೋಗ್ಬಿಟ್ಟು ಡೈರೆಕ್ಟು. ಮೇಲ್ಗಡೆಯಿಂದ ಹೋದರೆ ಟಿ.ವಿ. ಮೇಲ್ಗಡೆಯಿಂದ ನಾವು ಟೆಂಪಲ್ ಹೋಗ್ಬೇಕಂತಲ್ಲ, ಟೆಂಪಲ್ ಹತ್ರ ಹೋಗ್ತೀವಿ. ಈಗ ಕಾಣುತ್ತಲ್ಲ, ಈ ಟೆಂಪಲ್ ಕಾಣುತ್ತಾ ನಿಮಗೆ? ಇದೆ ಟೆಂಪಲ್. ಓಕೆ, ಈ ಕಡೆಯಿಂದ ಹೋಗ್ಬೋದಾ? ಇಲ್ಲಿ ದಾರಿ ಐತಿ ನೋಡಿ. ಫಸ್ಟ್ ಈ ಕಡೆ ದಾಟ್ಬಿಡೋಣ. ಇದು ದಾರಿ ಎಲ್ಲೈತಪ್ಪ ಇದು? ಓಕೆ, ಯಾವುದು ಇಲ್ಲಿ ಹಿಂದ್ಗಡೆ, ಇಲ್ಲಿಂದನೇ ಫಸ್ಟ್ ಈಗ ಹೋಗೋದು ನಾವು. ಇದು ಇಲ್ಲ. ಓಕೆ, ಈ ಪೆಟ್ರೋಲ್ ಬಂಕ್ ಮಕ್ಕಳ ಒಂದು ರೋಡ್ ಐತಿ, ಇಲ್ಲಿಂದ ಹೋಗ್ಬೇಕೇನ. ಬಾಬಾ ಇಲ್ಲೆಲ್ಲ ಕಾರು ಏನೇನೋ ಹೋಗ್ತದೆ ಅನಿಸುತ್ತಿರಲ್ಲ ಫುಲ್ಲು. ತೆಗ್ಗು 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 ತೆಗ್ಗು. ಗುಡ್ಡ ಹೆಂಗೈತೆ ನೋಡಿ ಇಲ್ಲೆಲ್ಲ. ಈ ಕಡೆಯಿಂದ ಹೋದರೆ ಈಗ ಹೋಗ್ತಿದ್ದೇನಲ್ಲ, ಇದೇ ಸ್ವಲ್ಪ ನಮಗೆ ಈಸಿ ಆಗ್ತೈತೆ. ರೂಟಿಂಗ್ ಇದ್ದರೂ ಪರವಾಗಿಲ್ಲ, ಸ್ವಲ್ಪ ಈಸಿ ಆಗ್ತೈತಿ. ಹಂಗಾದರೆ ಫುಲ್ಲು ಲಾಂಗ್ ಆಗ್ತೈತೆ ಅದು. ಈ ಕಡೆಯಿಂದ ಬಂದರೆ ರಾಂಗ್ ರೂಟ್ ಆಗ್ತೈತೆ ಅದು. ಸೊ ಇಲ್ಲಿಂದನೇ ಹೋಗ್ಬೇಕಿನ್ನು. ನಾನು 3 ಸಲ ಬಂದರೂ ಇದೇ ರೂಟಿಂದ ಬಂದಿದ್ದೀನಿ. ಬಟ್ ಹೋಗ್ಬೇಕಾದ್ರೆ ಅದು ಈಸಿ ಆಗುತ್ತೆ ನಮಗೆ. ಅದು ಸ್ಟ್ರೇಟ್ ರೋಡ್ ಹೋಗ್ಬಿಡ್ಬೋದು. ಇನ್ನು ಸ್ವಲ್ಪ ಬರಬೇಕಾದಷ್ಟೇ ಸ್ವಲ್ಪ ಇದು ಪ್ರಾಬ್ಲಮ್ ಆಗ್ತದೆ ಅಷ್ಟೇ. ಹೋಗ್ಬೇಕಾದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಸ್ಟ್ರೇಟ್ ಇವಾಗ ಏನಿದೆ ರೋಡು ಇದೆ ಅಲ್ಲ, ಇದೇ ರೋಡ್ ಸ್ಟ್ರೇಟ್ ಹೋಗ್ಬೇಕಷ್ಟೇ. ಇನ್ನು
ಆಲ್ಮೋಸ್ಟ್ ಏನು ಬಂದೇ ಬಿಡ್ತು. ಓಕೆ ಬಂತು. ನಾನು ಇಲ್ಲಿ ಪಾರ್ಕಿಂಗ್ ಮಾಡ್ಕೊಂಬಿಟ್ಟು ನಾನು ನಿಮಗೆ ಈ ಕ್ಯಾಮ್ರಾ ಆಫ್ ಮಾಡ್ತೀನಿ. ಕ್ಯಾಮ್ರಾ ಆಫ್ ಮಾಡಿಕೊಂಡೆ ನಾನು. ಕರೆಕ್ಟಾಗಿ ಟ್ರೈನ್ ಹೋಗ್ತಿಲ್ಲಿ ಇಲ್ಲಪ್ಪ ಅಂದರೆ ಇಲ್ಲಿ ಟ್ರ್ಯಾಕ್ ಐತಿ. ಇಲ್ಲಿ ಟ್ರ್ಯಾಕ್ ಐತಿ. ಯಾವ ಟ್ರ್ಯಾಕ್ ಇದು? ಮತ್ತೆ ನಾರ್ಮಲ್ ಅದು ಯಾವುದೇ ಗೂಡ್ಸ್ ಅಲ್ಲ. ಸೊ ಈ ಥರ ಇದೆ ಒಳಗಡೆ ನಿಮಗೆ ಎಂಟ್ರೆನ್ಸು. ಸೊ ಇಲ್ಲಿ 10 ರೂಪಾಯಿ ಕೊಟ್ಟು ಬತ್ತಿ ತೊಗೊಬೇಕು. ಇಲ್ಲಿ ಫಸ್ಟು ಕಾಲು ತೊಳ್ಕೊಳ್ಳೋ ಎಲ್ಲ ಕ್ಲೀನಾಗಿ ತೊಳ್ಕೊಂಬಿಟ್ಟು ಬತ್ತಿ ತೊಗೊಂಡು ಹಚ್ಚೋದಿಲ್ಲ. ಓಕೆ ಈ ಥರ ಹಚ್ಚಿಬಿಟ್ಟು ತೋರಿಸ್ಲಿಲ್ಲ ಇದು. ಯಾಕಂದರೆ ಫುಲ್ ಎಣ್ಣೆ ಕೈ ಆಗುತ್ತೆ ಅಂತಂದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈ ಥರ ಹಚ್ಬಿಟ್ಟು ಬೆಳಿಗ್ಗೆ 5 ರೌಂಡ್ ಹಾಕ್ಬೇಕು ಕರೆಕ್ಟಾಗಿ. ಓಕೆ ಇಲ್ಲಿಂದ ಮುಗಿಸ್ಕೊಂಡೆಲ್ಲ ದರ್ಶನ ಎಲ್ಲ ಆಯಿತು. ಬಟ್ ಈ ಕಡೆ ಹೋಗೋಣ ಏನು ಅಂತ. ಓಕೆ ಇರಿ ಹೋಗ್ಬಿಡೋಣ. ಆದರೂ ನೋಡೋಣ ಇಲ್ಲಿ ಫಸ್ಟ್ ಹೋಗ್ಬಿಟ್ಟು ಯಾವ ಥರ ಐತಿ ಏನಂತಂದು. ಬಟ್ ಒಳಗಡೆ ಹೆಂಗೈತೋ ಏನು ಸ್ವಲ್ಪ ಏನು ಗೊತ್ತಿಲ್ಲ ನನಗೆ. ಸುಮ್ಮನೆ ಹೋಗ್ತಾ ಇದ್ದೀನಿ, ಅದೇನು ವೀಡಿಯೋ ಸಂಬಂಧ ಹೋಗ್ತಾ ಇದ್ದೀನಿ ಅಷ್ಟೇ ನಾನು. ಓಕೆ ದಾರಿ ಐತಿ, ಪರವಾಗಿಲ್ಲ. ನೋಡೋಕೆ ಏಕೋ ಭಯಂಕರವಾಗೈತಿ, ಫುಲ್ಲು ಭಯಂಕರ ಐತಿ. ಸ್ವಲ್ಪ ಅಷ್ಟೇ ಮುಂದಕ್ಕೆ ಹೋಗಿ ಬಂದುಬಿಡೋಣ. ಬೇಡ ಯಾಕೆ ಬೇಕು ಸುಮ್ಮನೆ. ಇಲ್ಲಿ ಫುಲ್ಲು ಕಾಡು ಗಿಡ ನೋಡಿದರೆ ಕರಡಿ ಹುಲಿ ಗಿಲಿ ಇದ್ದರೆ ಯಾಕಪ್ಪ ನಮಗೆ. ಸುಮ್ಮನೆ ಜಸ್ಟ್ ಒಂದು ಇದು ತೋರಿಸ್ಬಿಟ್ಟು ನಿಮಗೆ ಬರ್ತೀನಿ ಅಷ್ಟೇ. ಓಕೆ ಇಲ್ಲಿ ಟ್ರ್ಯಾಕ್ ಕಾಣ್ತಿಲ್ಲಿ. ಓಕೆ ಗಾಯ್ಸ್. ಓಕೆ ಇಲ್ಲಿದೆ ನೋಡಿ ಟ್ರ್ಯಾಕ್. ಇಲ್ಲಿ ಈ ಥರ ಟ್ರ್ಯಾಕ್ ಐತಾ ಏನಪ್ಪ? ಹೆಂಗೈತೆ ಅಂದ್ರೆ ಆ ಕಡೆ ಈ ಕಡೆ ಫುಲ್ಲೆಲ್ಲ ಗಿಡ, ಅದರಲ್ಲಿ ಟ್ರ್ಯಾಕು. ಇದು ಯಾವ ಕಡೆ ಹೋಗುತ್ತೋ ಏನೋ, ಫಸ್ಟ್ ಟೈಮ್ ನೋಡ್ತಾ ಇರೋದು ಇದು. ಫುಲ್ ಲೊಕೇಶನ್ ಮತ್ತು ಸಖತ್ತಾಗೈತಿ. ಬಾಬಾ ಫುಲ್ಲೆಲ್ಲ ಕಷ್ಟ ಇದಕ್ಕೆ. ಏನು ಐತಿ ಇಲ್ಲಿ ಗುಹೆ ಥರ. ಏನೇನೋ ಬರ್ದ್ಬಿಟ್ಟಾರೆ ಇಲ್ಲಿ. ಟ್ರ್ಯಾಕ್ ಮ್ಯಾಗೈತೆ ಟ್ರ್ಯಾಕು. ಸಾಕು ಬನ್ನಿ ಹೋಗ್ಬಿಡೋಣ. ಬೇಡ ಓಕೆ ಗಾಯ್ಸ್ ಮುಗಿಸ್ಕೊಂಡ್ವಿ. ಇನ್ನು ಹೋಗ್ಬೇಕು. ಈಗ ಬರ್ತಾ ಇದ್ದಾರೆ. ಬಟ್ ಫುಲ್ಲು ಬೆಳಗ್ಗೆ ಬಂದರೆ ಇನ್ನೂ ಎಲ್ಲ ಜನ ಇರ್ತಾರೆ. ಆದ್ರೆ ಲೇಟಾಗಿ ಬಂದ್ವಿ ನಾವು ಇವತ್ತು. ಅಷ್ಟು ಕಾಣ್ತಾ ಇಲ್ಲ, ಬಟ್ ಆದರೂ ಬರ್ತಾ ಇದ್ದಾರೆ ಇನ್ನು. ಓಕೆ ಇವಾಗ ಇದೇ ರೂಟಿಂದ ನಾವು ಸ್ಟ್ರೇಟಾಗಿ ಹೋಗಬೇಕು. ಆವಾಗಲೇ ನಾವು ಬಂದಿದ್ದ ರೂಟು ಇದು. ಓಕೆ ಗಾಯ್ಸ್, ನಿಮಗೆ ವ್ಲಾಗ್ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಫಸ್ಟ್ ವ್ಲಾಗ್ ಇದು. ಈ ಥರ ಮೋಟೋ ವ್ಲಾಗಿಂಗಲ್ಲಿ ವ್ಲಾಗ್ ಮಾಡ್ತಾ ಇರೋದು ನಾನು. ಅದು ಹೆಂಗೆ ಬಂದಿದೆ ಏನೋ ನಿಮ್ಗೆ ಗೊತ್ತದು. ನೋಡಿ ಹೆಂಗಿದೆ ಅಂತ ಕಮೆಂಟ್ ಹಾಕಿ. ಚೆನ್ನಾಗಿದ್ದರೆ ಸಬ್ಸ್ಕ್ರೈಬ್ ಹಾಕಿ. ನನ್ನ ಥಾಟಲ್ಲಿ ಬೇರೆ ಕಂಟೆಂಟ್ ವಿಡಿಯೋ ಇದೆ. ಅದು ಇನ್ನು ಈ ವಿಡಿಯೋ ನಾಳೆ ಸ್ಟಾರ್ಟ್ ಮಾಡ್ತೀನಿ. ಅದು ನಾಳೆ ಸಂಡೇ. ನೋಡಿ ಹೆಂಗಿದೆ ಅಂತ ನಂಗೆ ಫಸ್ಟ್ ಕಮೆಂಟಲ್ಲಿ ಹೇಳಿಯಪ್ಪ. ನಂಗೆ ಯಾಕಂದರೆ ಇದು ಮೋಟೋ ವ್ಲಾಗಿಂಗ್ ಅಲ್ಲ, ಪ್ರೊಫೆಷ್ನಲ್ ಮೋಟೋ ವ್ಲಾಗರ್ ಹೆಂಗೆ ಬಂದಿರುತ್ತೆ ಹಂಗೆ ಬಂದಿಲ್ಲ ಇದು. ಓಕೆ ನಾರ್ಮಲ್ ಆಗಿ ಅಂತೂ ಬಂದಿರುತ್ತೆ ನನಗೆ ಅನ್ಸಿದ ಮಟ್ಟಿಗೆ. ನೋಡಿ ಹೆಂಗಿದೆ ಅಂತಂದು ಹೇಳಿ ನನಗೆ ಫಸ್ಟ್ ಕಮೆಂಟ್ ಹಾಕಿರಿ. ನೀವು ಫಟಾಫಟ್ ಕಮೆಂಟ್ ಹಾಕಿರಿ ಫಸ್ಟು ಯಾವ ಥರ ಐತೆ ಅಂತ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗ್ತೀನಿ. ಓಕೆ ಗಾಯ್ಸ್, ಬಾಯ್.